शरणं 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 देवी कृपा करी पालिಸುವ ವರತ ತಾಯಿ ಶ್ರೀ ಗೌರಿ ಪಾಲಿಸುವ ವರತ ತಾಯಿ ಶ್ರೀ ಗೌರಿ ಶರಣಂ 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 ಶಿವರ ರಾಮ ಲಕ್ಷ್ಮಣಂತಿರುವ ನನ್ನೆದುರ ಬಾಳನ್ನು ನೀನೇ ಕಾಪಾಡಬೇಕು ತಂದೆ, ನೀನೇ ಕಾಪಾಡಬೇಕು. ನನ್ನ ಸಣ್ಣವನ್ನ ಒಬ್ಬ ಅಣ್ಣ ಮಿಲಿಟರಿಗೆ ಸೇರುತ್ತೀನಿ ಅಂತ ಹಠ ಹಿಡಿದಿದ್ದಾನೆ. ಈಗ ಕಾರ್ಗಿಲ್ ಯುದ್ಧಕ್ಕೆ ಹೋಗ್ತಾ ಇದ್ದಾನೆ. ಅವನಿಗೆ ಸರ್ವ ಶಕ್ತಿಯನ್ನು ಕೊಟ್ಟು ನೀನೇ ಕಾಪಾಡಬೇಕು ತಂದೆ, ನೀನೇ ಕಾಪಾಡಬೇಕು. ಅಷ್ಟೇ ಅಲ್ಲ, ಆ ಕಾರ್ಗಿಲ್ ಯುದ್ಧದಲ್ಲಿ ಜಯಶಾಲಿಯಾಗಿ ಬರಲಿ ಅಂತ ನಿನ್ನಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳುತ್ತೇನಪ್ಪ. ಸತ್ಯಮೇವ ಜಯತಿ ಎನ್ನುವ ಶಬ್ದ ಇನ್ನೂ ಸಿಕ್ಕಿಲ್ಲ ತಂಗಿ. ಸತ್ಯವಂತರಿಗೆ ಸತ್ಯ ಸಾಯುವುದಿಲ್ಲ ತಂಗಿ, ಸತ್ಯ ಸಾಯುವುದಿಲ್ಲ. ಯುದ್ಧಕ್ಕೆ ಹೊರಟಿರುವ ನನ್ನ ತಮ್ಮ ಗೆದ್ದು ಬಂದೇ ಬರ್ತಾನೆ. ಅಣ್ಣ, ನನ್ನ ಹೃದಯದ ಭಂಡಾರದಲ್ಲಿ ಸೋಲೆನ್ನುವ ಶಬ್ದಕ್ಕೆ ಸ್ಥಳವೇ ಇಲ್ಲ ಅಣ್ಣ. ಪೂಜೆ ಆಯ್ತೇನಮ್ಮ? ಆ ತಾಯಿ ದುರ್ಗಾದೇವಿ ಹತ್ರ ಏನಂತ ವರ ಬೇಡಿಕೊಂಡೆ? ಅಣ್ಣ, ಕಾರ್ಗಿಲ್ ಯುದ್ಧಕ್ಕೆ ಹೋಗ್ತಾ ಇರುವ ನನ್ನನ್ನ ಅಲ್ಲಿ ಜಯಶಾಲಿಯಾಗಿ ಬರಲಿ ಅಂತ. ಅಣ್ಣ, ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು. ತಂಗಿ, ನೀನು ಕೊಟ್ಟ ಈ ಪ್ರಸಾದ ನಾನು ಯುದ್ಧದಿಂದ ಮರಳಿ ಬರುವವರೆಗೂ ನನಗೆ ನನ್ನ ಪ್ರೀತಿ ಉಸಿರಾಗಿರಲ್ಲಮ್ಮ. ನೀನು ಯುದ್ಧಕ್ಕೆ ಹೋಗ್ತೀಯಾ ಅಂತ ಒಂದು ಕಡೆ ಸಂತೋಷವಾದರೆ ಮತ್ತೊಂದು ಕಡೆ ನನ್ನನ್ನು ಬಿಟ್ಟು ಹೋಗ್ತೀಯಾ ಅಂತ ದುಃಖವಾಗುತ್ತಿದೆ ಅಣ್ಣ, ತುಂಬಾ ದುಃಖವಾಗುತ್ತದೆ. ಹುಚ್ಚಿ, ನನ್ನ ತಮ್ಮ ಭಾರತ ನೆಲವನ್ನು ನುಂಗಲು ಬಂದ ಪಾಕಿಸ್ತಾನ ವಂಚಕರನ್ನು ಒದ್ದು ಹೊರಿಸಲು ಹೊರಟಿದ್ದಾನೆ ಸಿಪಾಯಿಯಾಗಿ. ತಂಗಿ, ಅವನ ಶಕ್ತಿ ಮೇಲೆ ನನಗೆ ನಂಬಿಕೆ ಇದೆಯಮ್ಮ.
ಅಣ್ಣ ಅಲ್ಲಿ ನನ್ನನ್ನ ಸರಿಯಾಗಿ ಊಟ ಮಾಡ್ತಾನೋ ಇಲ್ವೋ ಅಂತ. ಅವರಿಗೆಲ್ಲ ಸರಿಯಾಗಿ ವ್ಯವಸ್ಥೆ ಮಾಡಿರ್ತಾರ ತಂಗಿ. ನಮ್ಮ ಭಾರತ ಸರ್ಕಾರ ಮಾಡುವುದು ಒಂದೇ ಕೆಟ್ಟ ಕೆಲಸ. ಲಂಚ ಎಂಬ ಮಂಚ ಏರಿ ಕಾಮದಾಹ ತೀರಿಸಿಕೊಂಡು ಹೋಗುವ ಭ್ರಷ್ಟ ರಾಜಕಾರಣಿಗಳು ತುಂಬಿಕೊಂಡಿದ್ದಾರಮ್ಮ ಈ ಸಮಾಜದಲ್ಲಿ. ಅಂತ ಕೆಟ್ಟ ಕಾಮಕರನ್ನ ಒತ್ತ ಬುದ್ಧಿ ಕಲಿಸುವ ವೀರಾದಿ ವೀರಮ್ಮ ಈ ನಿನ್ನ ಅಣ್ಣಂದಿರು. ಅಲ್ಲ ಅಷ್ಟೇ ಅಲ್ಲ, ನನ್ನನ್ನ ರಾಜಾದಿರಾಜ ರವಿರಾಜ ಅಂತ. ಸವಿತಾ, ಈ ನಿನ್ನ ಸವಿಯಾದ ಮಾತನ್ನು ಕೇಳಿ ಕರಗಿತ್ತು ನನ್ನ ಮನ. ಅಣ್ಣ, ನಮ್ಮ ತಂಗಿ ತುಂಬಾ ಜಾಣೆ. ನಮ್ಮ ತಂಗಿ ಬಂಗಾರದಂತ ತಂಗಿ. ನೀನು ಹೇಳುವ ಮಾತು ಸತ್ಯವಿದೆ ರಣಜಿತ. ಆನಂದದ ಅಗಸವನ್ನೇ ಹೊತ್ತಿರುವ ಈ ನಗುಮುಖ, ಪ್ರೀತಿಯನ್ನೇ ತುಂಬಿಕೊಂಡಿರುವ ಮನಸ್ಸು ಎಷ್ಟು ವರ್ಷಗಳಿವೆ. ಅಣ್ಣ, ನಮ್ಮ ತಂಗಿಯ ಕೊರಳಲ್ಲಿ ಒಂದು ಕರಿಮಣ್ಣ ಸರ ಕಟ್ಟಿಸಿದರೆ ಎಷ್ಟೊಂದು ಶೋಭೆ. ಪ್ರೀತಿಯ ಪಾತ್ರ ಆಗಿರುವ ಈ ನಮ್ಮ ಪ್ರೀತಿಯ ತಂಗಿಗೆ ಪ್ರೇಮದ ಸುವಾಸನದ ಮೇಲೆ ಕೂಡಿಸಿ ತೂಗುವ ಎಲೆ ಆಡಿಸುವ ಗಂಡನೇ ಹುಡುಕೋಣ. ಹೋಗೋಣ, ನನಗೆ ತುಂಬಾ ನಾಚಿಕೆ ಆಗುತ್ತದೆ. ಅಣ್ಣ ನೋಡೋಣ, ಗಾಂಡನ ಎಂದು ಕೂಡಲೇ ನಮ್ಮ ತಂಗಿಯ ಮುಖದಲ್ಲಿ ಕಳೆನೇ ಬೇರಾಗಿದೆ. ನಾನು ಹೊರಬಿಟ್ಟು ತಂಗಿಗೆ ಮೂತಿನಂತ ಮರವನ್ನೇ ಹುಡುಕುವೆ. ಒಟ್ಟಿನಲ್ಲಿ ನಮ್ಮ ತಂಗಿ ನಗು ನಗುತ್ತಾ ಇರುವುದು ನನಗೆ ಸ್ವರ್ಗ. ಜನನಿ ಜನ್ಮ ಭೂಮಿಶ ಸ್ವರ್ಗದಪ್ಪಿ ಗರಿಯೇಶಿ ಎಂಬಂತೆ ನನ್ನ ಹೊರಬಿಟ್ಟಿನ ತಂಗಿಯ ಮುಖದಲ್ಲಿ ನಗು ಕಾಣುವುದೇ ನನಗೆ ಪ್ರೀತಿ. ನನ್ನ ಸ್ವರ್ಗ, ಅದು ನನ್ನ ಮಾರ್ಗ. ತಂಗಿ ಸವಿತಾ, ರಂಜಿತನನ್ನು ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ನಾನು ಹಾಗೆ ಹೊಲದ ಕಡೆ ಸುತ್ತಾಡಿಕೊಂಡು ಬರುತ್ತೇನೆ. ನೀನು ಇಲ್ಲೇ ಇರಮ್ಮ. ಅಲ್ಲ, ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೇನಣ್ಣ. ಏನು, ನೀನು ಹೊರಗೆ ಬರ್ತೀಯ? ಹುಚ್ಚಿ, ಬೇಡಮ್ಮ. ಒಂದೇ ವೇಳೆ ಅಪ್ಪಿ ತಪ್ಪಿ ಹೂವಿನಂತಿರುವ ನಿನ್ನ ಪಾದಕ್ಕೆ ಮುಳ್ಳ ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ಅಮ್ಮ. ನಿಮ್ಮಂತ ಅಣ್ಣನವರನ್ನು ಪಡೆದ ನಾನೇ ಭಾಗ್ಯಶಾಲಿ ಅಣ್ಣ, ನಾನೇ ಭಾಗ್ಯಶಾಲಿ. ನೀವು ನನ್ನ ಪಾಲಿನ ದೇವರು ಅಂತ. ದೇವಮಾನವ ನಾವಲ್ಲಮ್ಮ. ಜಾತಿ ಭೂತಗಳನ್ನು ಒಡೆದೊಳಿಸಿ ಮೇಲು ಕೀಳು ಉಚ್ಚ ನೀಚರಮ ತಾರತಮ್ಮ ಮಾಡದೆ ಸಮಾನತೆ ಸಮಾಜವನ್ನು ಕಟ್ಟ ಬಯಸಿದ ಜಗಜ್ಯೋತಿ ಬಸವೇಶ್ವರಮ್ಮ ದೇವಮಾನವ. ಅದರಂತೆ ಅಷ್ಟು ಆಶೀರ್ವಾದಗಳಿಗೆ ಆಶೆ ಪಡದೆ ಸ್ವಾರ್ಥ ದಾಸಿಗೆ ಮೋಸ ಹೋಗಿರುವ ಈ ಕೆಟ್ಟ ಪ್ರಪಂಚದಲ್ಲಿ ತೇಜಿಸಿ ಒಂಟಿ ಜೀವನ ಸಾಗಿಸಿ ಏಕಾಂಗಿಯಾಗಿ ತಪಗೈದು ಮನುಜ ಕುಲಕ್ಕೆ ಮುಳ್ಳಾಗಿರುವ ಸ್ವಾರ್ಥ ದಾಸಗಳನ್ನು ತೊಲಗಿಸಿ ಕಾಮ ಕ್ರೋಧವನ್ನು ಭಸ್ಮ ಮಾಡಿ ಈ ಶಾಂತಿ ಮಂತ್ರ ಹೇಳಿದ ಈ ನಮ್ಮ ದುರ್ಗಾದೇವಿಯಮ್ಮ. ಸತ್ಯವಿದೆ ಅಣ್ಣ ನೀನು ಹೇಳೋ ಮಾತು. ತಂಗಿ, ಯುದ್ಧಕ್ಕೆ ಹೊರಟಿರುವ ಈ ನಿನ್ನ ಅಣ್ಣನಿಗೆ ಒಂದು ಹಾಡು ಹೇಳಿ ಆನಂದದಿಂದ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನನ್ನು. ಆಯ್ತಣ್ಣ. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ಬರ ದಿನು ಈ ಅನ್ನಗೆಂದು, ದೈವ ತಂದಂತ ಬರ ದಿನು ಈ ಅನ್ನಗೆಂದು ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲು. ಎಣ್ಣೆ ಹಚ್ಚಿ ನೀರು ಹಾಕಿ ಹೂವ ಮುಡಿಸಿ ನಿಂಗೆ ನಾನು ಮರಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರಿವೆ. ತಂಗಿ ನಿನ್ನನು ಶ್ರೀಗಂಧದ ಮಂಚದ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲೇ.
ಚಲುವ ಮಾಲು ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ ನಾದ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ ನೀನು ನಡೆಯುವ ಹಾದಿಗೆ ನಾನು ಹೂವನ್ನು ಹಾಕುವೆನು ಸಾರೋಟಿನರುಗನೆ ಮಾಡಿ ಹರಿಸುತ್ತ ಹಾಡುವೆನು ಕಣ್ಣೊರಿಸುತ್ತ ಹಾಡುವೆನು ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಾಗಲು ಸುಖ ಸಂತೋಷ ತುಂಬಿ ಮನನಲ್ಲಿ ಜಾಡಲು ಬಾಳು ಹಾಯಾಗಲು ಬಾಳು ಹಾಯಾಗಲು ಬಾಳು ಹಾಯಾಗಲು. ಸವಿತ, ಈ ನಿನ್ನ ಹಾಡು ಕೇಳಿ ನನ್ನ ಹೃದಯದಲ್ಲಿ ಕಟ್ಟಿತು ಜೇನಿನ ಗೂಡು. ಅಣ್ಣ, ನಿಮ್ಮಿಬ್ಬರಿಗೆ ಇಷ್ಟವಾದ ಶಾವಿಗೆ ಪಾಯಸ ಮಾಡಿದ್ದೇನೆ, ಬಾರಣ್ಣ ಊಟ ಮಾಡಿವರಂತೆ ನೀವು. ನಡೆಯಮ್ಮ ಹೋಗೋಣ. ಆಯ್ತಣ್ಣ. ಓಹೋ ಶಶಾಂಕ, ಬಾರು. ಏನು ಬಹಳ ದಿವಸದ ನಂತರ ಈ ಸ್ನೇಹಿತನ ನೆನಪಾತಿಯೇನು? ಅದಿರಲಿ, ಯಾಕೋ ಎದ್ದಕ್ಕಿದ್ದಂತೆ ನಿನ್ನ ಮುಖ ಕಪ್ಪಗಾಗಿದೆ. ಸರಿಯಾಗಿ ಊಟ ಮಾಡ್ತಾ ಇದ್ದೀರಾ ಇಲ್ಲೋ? ಸಾಲ ಎಂಬ ಸೂಲ ಈ ಬಡವನ ಕತ್ತಿಗೆ ಮೇಲೆ ಕುತ್ತಿಗೆ ಬಂತೆ ನೇತಾಡುತ್ತಿದೆ ರವಿರಾಜ. ಅಂದಾಗ ಹೊಟ್ಟೆ ತುಂಬ ಅನ್ನ ಹೇಗೆ ಸಿಗಬೇಕಪ್ಪ, ಹೇಗೆ ಸಿಗಬೇಕು? ಹಾಗಾದರೆ ನೀನು ದಿನಾಲೇ ಕೆಲಸಕ್ಕೆ ಹೋಗೋದು? ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಪ್ಪ, ಕಣ್ಣೀರಿನ ಗೋಳು. ದಿನವಿಡೀ ಕೆಲಸ ಮಾಡಿ ಕೈ ಚಾಚಿ ಕಾಸು ಕೇಳಿದ್ರೆ ಆ ಸೊಕ್ಕಿನ ಶ್ರೀಕಾಂತ್ ಗೌಡ ಕುತ್ತಿಗೆ ಕೈ ಕೊಟ್ಟು ನೂಕಿ ಬಿಡುತ್ತಾನಪ್ಪ, ನೂಕಿ ಬಿಡುತ್ತಾನೆ. ಏನು ಮಾಡ್ಲಿ ರವಿರಾಜ, ಏನು ಮಾಡ್ಲಿ? ನಾನು ಆ ಗೌಡನ ಹತ್ತಿರ ಸಾಲ ಮಾಡಿದ್ದು ಕೇವಲ 5,000 ರೂಪಾಯಿ. ಅದಕ್ಕೆ ಆ ಗೌಡ ಬಡ್ಡಿ ಚಕ್ರ ಬಡ್ಡಿ ಅಂತ ಹಚ್ಚಿ 15,000 ರೂಪಾಯಿ ಎಂದು ಸುಳ್ಳು ಹೇಳ್ತಾ ಇದ್ದಾನೆ. ಸಾಲ ತೀರಿಸಲು ನನ್ನಿಂದ ಆಗದು ಎಂದಾಗ ನಿನ್ನ ತಂಗಿಯನ್ನು ನನ್ನ ಮನೆ ಕೆಲಸಕ್ಕೆ ಕಳಿಸಿ ಎಂದು ಹೇಳ್ತಾ ಇದ್ದಾನೆ ಆ ಸೊಕ್ಕಿನ ಗೌಡ. ಶಶಾಂಕ, ಏನು ಹೇಳ್ತೀರ ನೀನು? ಏನು ಮಾಡಿ ರವಿರಾಜ, ಸಾಲದ ಭಾರ ಬಡತನದ ಬಂಡೆಯನ್ನು ಹೊತ್ತಿರುವ ನಾನು ಏನೂ ಮಾತನಾಡದೆ ಮೂಕನಾಗಿ ಸ್ನೇಹಿತನ ಸವಿ ನೆನಪಿಗಾಗಿ ನಿನ್ನ ಮನೆ ಬಂದು ನಿಂತಿರುವೆ ಭಿಕ್ಷೆ ಬೇಡಲು. ಈ ನಿನ್ನ ಮಾತು ಕೇಳಿ ನನ್ನ ಕರಳು ಹಿಂಡಿದಂತಾಗುತ್ತದೆ. ನಿನಗೆ ಎಷ್ಟು ಸಾರಿ ಹೇಳಿದೆ ಆ ಶ್ರೀಮಂತರ ಸಹವಾಸ ಮಾಡಬೇಡ ಅಂತ. ಇಷ್ಟೆಲ್ಲ ನಡೆದರು ಈ ವಿಷಯ ನನಗೇಕೋ ತಿಳಿಸಲಿಲ್ಲ. ಕ್ಷಮಿಸಿಬಿಡು ರವಿರಾಜ, ನನ್ನನ್ನು ಕ್ಷಮಿಸಿಬಿಡು. ಈ ನಿನ್ನ ಜೀವನ ಸುಂದರ ಸುಗಮವಾಗಿ ಸಾಗುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತರೆ ನಿನ್ನ ಆನಂದದ ಸಂತೋಷದ ಮುಗುಳ್ನಗೆ ಎಲ್ಲಿ ಹಾರಿ ಹೋದಿತ್ತೆಂದು ತಿಳಿದು ಈ ವಿಷಯ ನಿನಗೆ ತಿಳಿಸಲಿಲ್ಲಪ್ಪ, ತಿಳಿಸಲಿಲ್ಲ. ಹೀಗಲಾದರೂ ನಿನ್ನ ಕಷ್ಟಗಳನ್ನು ನನ್ನ ಮುಂದೆ ಹೇಳಿಕೊಂಡಲ್ಲ, ಅಷ್ಟೇ ಸಾಕು. ಓ ಶಶಾಂಕ್, ಯಾವಾಗ ಬಂದೆ? ಹೀಗರ ಬಂದೆ ರಂಜಿತ, ಚೆನ್ನಾಗಿದೆ ತಾನೆ? ರವಿರಾಜ, ನೀನು ತುಂಬಾ ಅದೃಷ್ಟವಂತನಪ್ಪ, ಅದೃಷ್ಟವಂತ. ತಮ್ಮ ಹಾಗೂ ತಂಗಿ ಜೊತೆ ಇಷ್ಟೊಂದು ಅನ್ಯೂನ್ಯವಾಗಿ ಸಾಗರದಲ್ಲಿ ತೇಲಾಡುತ್ತಿರುವ ಅಣ್ಣನೆಂದರೆ ನೀನೇ ರವಿರಾಜ, ನೀನೇ. ಆದ್ರೆ ನನ್ನ ಬಾಳಿನಲ್ಲಿ ಬಡತನವೆಂಬ ಬಿರುಗಾಳಿ ಬೀಸಿ ನನ್ನ ನೆಮ್ಮದಿಯನ್ನೇ ಕಿತ್ತುಕೊಂಡು ಹೋಗಿಬಿಟ್ಟಿದೆ ರವಿರಾಜ, ನನ್ನ ನೆಮ್ಮದಿಯನ್ನೇ ಕಿತ್ತುಕೊಂಡು ಹೋಗಿಬಿಟ್ಟಿದೆ. ಇದ್ದ ಒಬ್ಬ ತಂಗಿಯ ಜೊತೆ ಪ್ರೀತಿಯಿಂದ ಒಂದು ಮಾತು ಹೇಳದಷ್ಟು ಕೂಡ ಮೂಕನಾಗಿ ಬಿಟ್ಟಿದ್ದೀನಪ್ಪ, ಮೂಕನಾಗಿ ಬಿಟ್ಟಿದ್ದೀನಿ. ನಾನು ನಿಜವಾಗಿಯೂ ನೃತನಪ್ಪ, ನೃತದುಷ್ಟ. ಹುಚ್ಚಪ್ಪ, ಯಾರು ಅದೃಷ್ಟವಂತರು? ನಾನು ಅದೃಷ್ಟವಂತನೇ ಅಲ್ಲ ಕಣೋ. ಈಗಿನ ಕಾಲದಲ್ಲಿ ಕಾಮುಕರಾಗಿ ದುಡ್ಡಿನ ದರ್ಪದಲ್ಲಿ ಸರ್ಪವಾಗಿ ದೌರ್ಜನ್ಯ ತೋರುವ ದುಷ್ಟರು ಅದೃಷ್ಟವಂತರು. ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ವೀರರು ಹೋರಾಡುವುದು ಅಲ್ಲಿ, ಭ್ರಷ್ಟ ರಾಜಕಾರಣಿಗಳು ಹೋರಾಡುವುದು ಎಲ್ಲಿ? ಶಶಾಂಕ, ದೇಶದ ಸಲುವಾಗಿ ಎಷ್ಟು ವೀರ ಯೋಧರು ಪ್ರಾಣವನ್ನೇ ಪಣಿಕಿಟ್ಟಿದ್ದಾರೆ. ಅಂತದರಲ್ಲಿ ನಮ್ಮೂರಿನ ಹೆಮ್ಮೆಯ ಪುತ್ರನಾದ ಕುಮಾರ ಶೆಟ್ಟಿಮನಿ ಕುಟುಂಬವನ್ನೇ ಮರೆತು ಮಾತ್ರ ಭೂಮಿಗೆ ರಕ್ಷಣೆಗಾಗಿ ಹುತಾತ್ಮರಾಗಿದ್ದಾರೆ. ಅಂತವರ ಬಗ್ಗೆ ಒಬ್ಬನಾದ್ರೂ ಯೋಚನೆ ಮಾಡ್ತಾರೇನೋ? ಇಲ್ಲ
ಇಲ್ಲ. ತಮ್ಮದೇ ಆದ ಲೋಕದಲ್ಲಿ ತೇಲಾಡುತ್ತಿದ್ದಾರೆ ಈ ಲೋಕದ ಬಂಡರು, ಕೈಲಾಗದ ಚಂಡರು. ಸತ್ಯವಿದೆ ಅಣ್ಣ, ನೀನು ಹೇಳು ಮಾತು ಸತ್ಯವೇನೋ. ಉಸಿರು ನಿಮ್ಮಿಬ್ಬರ ಸ್ನೇಹದಲ್ಲಿ ಅದ್ರಲ್ಲಿ ಬರ್ತಿದೆಯಲ್ಲ, ಅಷ್ಟೇ ಸಾಕು. ಸತ್ಯದ ಸಾಹಸಿಯಪ್ಪ ಈ ನನ್ನ ಊರಿನ ಬಡವರ ಬಂಧು, ಈ ಹಳ್ಳಿಯ ಹುಲಿ. ಹೋಗ್ಲಿ ಬಿಡು ರವಿರಾಜ, ಈ ಸಮಾಜದ ಹಾಳುಗೋಡೆ ನಮಗೇಕಪ್ಪ, ನಮಗೇಕೆ? ಶಶಾಂಕ, ನೀನು ನನಗಿಂತ ಹೆಚ್ಚಿಗೆ ಓದಿದವನು. ನಿನ್ನ ವಿದ್ಯೆಗೆ ಬೆಲೆ ಕಟ್ಟಿದ್ದೇನೋ ಈ ಸಮಾಜ. ಲಂಚ ದಾಸಿಗಾಗಿ ನಿನ್ನ ಭವಿಷ್ಯವನ್ನೇ ಹಾಳು ಮಾಡಿದರಲ್ಲೋ ಈ ಭ್ರಷ್ಟ ಅಧಿಕಾರಿಗಳು. ಶಶಾಂಕ, ದುಡ್ಡಿದ್ದರು ದಡ್ಡನೆಂದು ಕರೆಯುತ್ತಾರೆ ಈಗಿನ ಸಮಾಜ. ರೈತರು ಬೆವರ ಸುರಿಸಿ ದುಡಿದ ಹಣವನ್ನು ಮೋಸ ವಂಚನೆಗಳಿಂದ ಸುಲಿಗೆ ಮಾಡುತ್ತಿರುವರು ಭ್ರಷ್ಟ ದುಷ್ಟರು. ಅದನ್ನು ಕಣ್ತುಂಬ ನೋಡಿ ಕೈ ಕಟ್ಟಿ ಕುಳಿತಿದೆ ಈ ನಮ್ಮ ಸಮಾಜ. ರಾಜಕೀಯ ಮಾಡುವುದಕ್ಕಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ರೈತರಿಗೆ ಮೋಸ ಮಾಡಿ ಕೈಯಲ್ಲಿ ಬಾಟ್ಲೆ ಕೊಟ್ಟು ವೋಟ್ ಹಾಕು ಎಂದು ಹೇಳುತ್ತಿದೆ ಈಗಿನ ರಾಜಕೀಯ ಪಕ್ಷಗಳು. ಬಾಟ್ಲೆ ಕೊಟ್ಟ ತಕ್ಷಣ ಕುಡಿದ ಮತ್ತಿನಲ್ಲಿ ಮಾಡಿಕೊಂಡ ಹೆಂಡತಿಯನ್ನೇ ಮರೆಯುತ್ತಿದ್ದಾನೆ ಸಮಾಜ ಪುರುಷ. ರಾಜಕೀಯ ಬೊಂಬಾಟದಲ್ಲಿ ಗೊಂಬೆಯಂತೆ ಕುಣಿದು ಕುಣಿದು ಕೊಪ್ಪಳಿಸುತ್ತಿದೆ ಈ ನಮ್ಮ ಹುಚ್ಚು ಸಮಾಜ. ಹೌದು ರವಿರಾಜ, ನೀನು ಹೇಳುವ ಒಂದೊಂದು ಮಾತು ಸತ್ಯದ ಉಸಿರನ್ನೇ ಎಳೆಯುತ್ತಿವೆ ರವಿರಾಜ. ಆದ್ರೆ ಈ ಅನ್ಯಾಯವನ್ನು ಅಡಗಿಸಲು ಅವನ್ಯಾವನಿದ್ದಾನೆ ಈ ಊರಲ್ಲಿ ಶೂರ. ಸಮಾಜದ ಮೂಲೆ ಮೂಲೆಯಲ್ಲಿ ತುಂಬಿಕೊಂಡಿದೆ ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ ಅಂದಾಗ ಒಬ್ಬರಿಂದ ಸಾಧ್ಯವೇನಪ್ಪ ಧರ್ಮವನ್ನು ಬೆಳೆಸಲು? ಶಶಾಂಕ, ನುಡಿಯದಿರು ಅಸಾಧ್ಯವೆಂಬ ಶಬ್ದವನ್ನು ಬಂಡ ಪುಂಡ ಪುಡಾರಿಗಳಿಗೆ ಗಂಡುಗಲಿಯಾಗಿ ಅನ್ಯಾಯವನ್ನು ಮೆಟ್ಟಿ ನಿಂತು ಹಣವಂತರ ಅಟ್ಟಾಸ ಅಡಗಿಸುವುದೇ ಈ ಸಿಪಾಯಿಯ ಸವಾಲು. ಮೆಚ್ಚಿದೆ ರಣಜಿತ ಈ ನಿನ್ನ ಮಾತಿಗೆ. ಶಶಾಂಕ, ಕೇಳಿದೇನೋ ನನ್ನ ತಮ್ಮ ಆಡಿದ ಮಾತನ್ನು? ಗೌಡ ಆಡಿದ ಮಾತಿಗೆ ತಲೆ ತಗ್ಗಿಸಿಕೊಂಡು ಬಂದು ನಿಂತಿಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಹೇಳಿ, ಒಂದೇ ವೇಳೆ ಆ ಸಂದರ್ಭದಲ್ಲಿ ನಿನ್ನ ಸ್ಥಾನದಲ್ಲಿ ನಾನೇನಾರು ಇದ್ದಿದ್ರೆ ಆ ಗೌಡನ ಎದೆಗೆ ಒದ್ದು ಕಕ್ಕಿಸಿ ಬೀಳುತ್ತಿದ್ದೆ ಕರ್ಮದ ರಕ್ತವನ್ನು. ಕಪಟ ಕೊಲೆಯನ್ನು ತುಂಬಿರುವ ಆ ಶಿವಕಾಂತ ಗೌಡನನ್ನು ಏನು ಮಾಡಲಿ ರವಿರಾಜ, ಏನು ಮಾಡಲಿ? ಬಡತನದ ಬಂಡೆ ಸಾಲ ಹೊತ್ತಿರುವ ನಾನು, ನಿನ್ನಷ್ಟೇ ರೋಷ ಆವೇಶ ಬರುತ್ತಿದೆ ನನಗೂ. ಆದ್ರೆ ಮನೆಯಲ್ಲಿ ಬೆಳೆದು ನಿಂತ ತಂಗಿದ್ದಾಳನ್ನು ಸುಮ್ಮನಿದ್ದೇನಪ್ಪ, ಸುಮ್ಮನಿದ್ದೇನೆ. ದುಡ್ಡಿನ ದರ್ಪ ಸೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ ರವಿರಾಜ, ಏನು ಮಾಡಲಿ? ಸಾಕಿ ಸಲಿದ ಕುರಿ ಕಟುಕರ ಬಾಯಿಗೆ ಸಿಕ್ಕರೆ ಕೊಚ್ಚಿ ಕಡಿದು ತಿನ್ನುವರೇ ಹೊರತು ಕರುಣೆ ತೋರುವುದಿಲ್ಲಪ್ಪ, ಕರುಣೆ ತೋರುವುದಿಲ್ಲ. ಸಾಕಿ ಸಲುವಿದ ಕುರಿ ಕಟುಕರ ಬಾಯಿಗೆ ಬಲಿಯಾಯಿತೆಂದು ಕಣ್ಣೀರು ಹಾಕಲೇ ಇಲ್ಲ, ಶ್ರೀಮಂತರ ಸ್ವಾಧೀನವಾಯಿತೆಂದು ಗೈಗರಿಸಿ ನಗಲೇ? ಹೇಳು ರವಿರಾಜ, ನೀನೇ ಹೇಳು. ಏನು ಹೇಳಲಿ ಶಶಾಂಕ, ಏನು ಹೇಳಲಿ? ಈ ನಿನ್ನ ಮಾತು ಕೇಳಿ ನಾನು ಸಹಿತ ಮೂಕನಾದಿನಪ್ಪ, ಮೂಕನಾದೆ. ಅಣ್ಣ, ಈ ಹಳ್ಳಿಯ ಹುಲಿ ಆಗಿ ನೀನು ಹೇಗೆ ತಲೆ ತಗ್ಸ್ತೀರಿ ಹೇಗಣ್ಣ? ಹುಲಿ ಯಾವತ್ತಿದ್ರು ಹುಲಿ ಆಗಿ ಇರ್ಬೇಕಣ್ಣ, ಇಲಿ ಆಗಬಾರದು. ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ವಿದೇಶಿಯರನ್ನು ಒದ್ದು ಓಡಿಸಲು ಹೊರಟಿದ್ದಾನೆ ಶ್ರೇಷ್ಠಿನ ಸಿಪಾಯಿಯಾಗಿ. ನೀನು ಈಗಲೇ ಆ ಗೌಡನ ಕರ್ಮದ ಕೋಟೆಗೆ ನುಗ್ಗು, ಗರ್ಜಿಸೋ ಹುಲಿ ಅಂತೆ. ಹಾಗಾದರೆ ನಾನು ಈಗಲೇ ಆ ಗೌಡನ ಮನೆಗೆ ಹೋಗುತ್ತೇನೆ. ಶಶಾಂಕ, ನಿನ್ನ ಸಾಲವನ್ನು ನಾನು ತೀರಿಸಿ ಬರುತ್ತೇನೆ. ಹಾ ತಂಗಿ ಸವಿತಾ, ಈ ನನ್ನ ಸ್ನೇಹಿತನಿಗೆ ಊಟ ಬಡಿಸಮ್ಮ. ಆಯ್ತಣ್ಣ. ಹಾ ರಂಜಿತಾ, ನಿನ್ನನ್ನು ಬಸ್ ಸ್ಟ್ಯಾಂಡ್ ಅವರಿಗೆ ಬಿಟ್ಟು ನಾನು ಹೋಗಿ ಬರುತ್ತೇನೆ. ಬಾ ಅಣ್ಣ, ನೀನು ಬರುವಾಗ ನನಗಿಷ್ಟವಾದ ಮಲ್ಲಿಗೆ ಹೂ ಸೀರೆ ತೆಗೆದುಕೊಂಡು ಬರ್ಬೇಕಣ್ಣ ನೀನು. ಆಯ್ತಮ್ಮ, ನಾನು ಮುದ್ದಾದ ತಂಗಿ ನೀನು. ನಾನು ಬರುವಾಗ ನಿನಗೆ ಸೀರೆ ಹೂವು ತಪ್ಪದೆ ತರ್ತೀನಮ್ಮ. ಅಣ್ಣ, ನೀನು ಅಲ್ಲಿ ಸರಿಯಾಗಿ ಊಟ ಮಾಡು, ಟೈಮ್ಗೆ ಊಟ ಮಾಡಬೇಕು, ನಿನ್ನ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಬೇಕು ಅಣ್ಣ. ಆಗಾಗ ಪತ್ರ ಬರ್ತಾ ಇರಬೇಕು ನೀನು ಅಣ್ಣ. ನಿನಗೆ ಶೀತ ನೆಗಡಿ ಕೆಮ್ಮಾದ್ರೆ ಶುಂಠಿ ಕಾಯಿಸ್ಕೊಂಡು ಕುಡಿಬೇಕಣ್ಣ, ಮರಿಬೇಡ ನೀನು. ಆಯ್ತಮ್ಮ, ನೀನು ಹೇಳಂತೆ ಮಾಡ್ತೀನಿ. ಅಣ್ಣ, ಸ್ವಲ್ಪ ಇಲ್ಲೇ ನಿಂತ್ಕೊ, ಬಂದೆ ನಾನು. ರವಿರಾಜ, ಸತ್ಯಕ್ಕೆ ಸ್ನೇಹಿತನ ನಿನ್ನ
ನನ್ನ ಈ 15,000 ರೂಪಾಯಿ ಸಾಲ ತೀರಿಸಿದೆ ಅಂದ್ರೆ ನಿನ್ನ ಋಣವನ್ನು ನಾನು ತೀರಿಸಲು ಸಾಧ್ಯವೇನಪ್ಪ? ಸಾಧ್ಯವೇ? ಅಣ್ಣ, ನೀನು ಇವತ್ತು ಶುಭ ಕಾರ್ಯಕ್ಕೆ ಅಂದರೆ ಯುದ್ಧಕ್ಕೆ ಹೋಗ್ತಾ ಇದೆಯಾ? ಯಾರ ದೃಷ್ಟಿಯೂ ನಿನ್ನ ಮೇಲೆ ಬೀಳಬಾರ್ದು. ಅದಕ್ಕೋಸ್ಕರ ನಾನು ದೃಷ್ಟಿ ತೆಗಿತೀನಣ್ಣ. ನನ್ನ ದೃಷ್ಟಿ, ಅಣ್ಣನ ದೃಷ್ಟಿ, ಊರ ಜನರ ದೃಷ್ಟಿ, ಕಾರಿ ಮುಳ್ಳು, ನಾರಿ ಮುಳ್ಳು, ಎಲ್ಲ ಮುಳ್ಳು ಸುಟ್ಟೋಲಿ. ಸಾಕು ಬಿಡಮ್ಮ, ಗೊತ್ತಾಯ್ತು. ಅಣ್ಣ, ಬೇಗ ಬಂದ್ಬಿಡು ನೀನು. ಆಯ್ತಮ್ಮ. ಹಾ ತಂಗಿ, ಯುದ್ಧಕ್ಕೆ ಹೊರಟಿರುವ ಈ ನಿನ್ನ ಅಣ್ಣನಿಗೆ ಒಂದು ಹಾಡು ಹೇಳಿ ಆನಂದದಿಂದ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನನ್ನು. ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ನಂದ ದೀಪ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯಿನ ಸಭೆಗೂಡಿದು ಪ್ರೀತಿ ಪರಮಾಣ, ಪ್ರೀತಿ ಯಜಮಾನ. ಮಾಮನಿಯಲ್ಲಿ ನೀನು ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಮಾಮನಿಯಲ್ಲಿ ನೀನು ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ತಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿ ಭಾಷೆ ಕೇಳಿವೆ, ಕಣ್ಣಿನಂತ ನಿನ್ನನು ತಾಯಿಯಾಗಲು ನೋಡುವೆ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿ ಭಾಷೆ ಕೇಳಿವೆ, ಕಣ್ಣಿನಂತ ನಿನ್ನನು ತಾಯಿಯಾಗಲು ನೋಡುವೆ. ಚಿಲುಬೇನೆ ಏರಿದರು ನಗುವಿನೊಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಗಳೇ ಕೊಡೆಯಾಗದೆ ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೊಂದಳೆ. ಮಾಮನಿಯಲ್ಲಿ ನೀನು ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಮಾಮನಿಯಲ್ಲಿ ನೀನು ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವಿನಾಚುವ ಹಾಗಿದೆ, ಎಲ್ಲಿ ಮಗು ಬರಳಿದರೆ ಹೂವಿಗೆ 1000 ವರ್ಷವೇ. ನಮ್ಮ ಬಂಧ ಅನುಬಂಧ ಸ್ವರ್ಗವಿನಾಚುವ ಹಾಗಿದೆ, ಎಲ್ಲಿ ಮಗು ಬರಳಿದರೆ ಹೂವಿಗೆ 1000 ವರ್ಷವೇ. ಕಣ್ಣೆರಡು ಇರಬಹುದು ರೂಪಗಳಂತೆ ಎಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಎಲ್ಲವೇ. ಈ ಜೀವನ ಸಂಜೀವಿನಿ ಇದು ವರ್ಣನಾಶಯ, ಈ ಹೇಳು ಶುಭಾಶಯ. ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಸಿಂಗಾರಿ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಸಿಂಗಾರಿ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಲಾರ ಲಾರ ಲಾರ
ನನಗೆ ಆಶೀರ್ವಾದ ಮಾಡಮ್ಮ. ನಿನ್ನ ಆಶೀರ್ವಾದ ಒಂದು ಇದ್ದರೆ ನನಗೆ ಯಾವ ತೊಂದರೆಯೂ ಇಲ್ಲ. ಹೋಗಿ ಬರ ನಿಹಿತ, ಯುದ್ಧದಲ್ಲಿ ಗೆದ್ದು ಈ ಕನ್ನಡ ನಾಯನ ಹೆಮ್ಮೆ ಪುತ್ರನಾಗು. ನಿನಗೆ ಆ ದುರ್ಗಾ ಮಾತಾದೇವಿ ಆಶೀರ್ವಾದ ನೀಡಲೆಂದು ಆ ದೇವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಹಾ ತಂಗಿ, ನಾನು ರಂಜಿತನನ್ನು ಬಿಟ್ಟು ಬರುತ್ತೇನೆ. ಆಯ್ತಲ್ಲ, ಹೋಗಿ ಬನ್ನಿ. संदेश आते हैं हमें तड़पाते हैं तो चिट्ठी आती हे हे ला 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 हे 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 ला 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 ರಾಮನು ಬಿಟ್ಟ ಬಾಣಿನ ಗುರಿಯು ಎಂದಿಗೂ ತಪ್ಪಿಲ್ಲ, ಎಂದೆಂದಿಗೂ ತಪ್ಪಿಲ್ಲ. ಈ ರಾಮಾಚಾರ್ಯನ್ ಜನಕೋ ಗಂಡು ಇನ್ನೂ ಹುಟ್ಟಿಲ್ಲ, ಈ ಭೂಮಿಗೆ ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು, ಈ ದುರ್ಗದ ಹುಲಿಯುವನು. ಅವಿನ ದೇಶ 12 ವರ್ಷ, ಅವಿನ ದೇಶ 12 ವರ್ಷ. ನನ್ನ ರೋಷ 100 ವರ್ಷ, ನನ್ನ ರೋಷ 100 ವರ್ಷ. ಅವಿನ ದೇಶ 12 ವರ್ಷ, ಅವಿನ ದೇಶ 12 ವರ್ಷ. ನಾ ತೊಟ್ಟ ಹಠ ಅದ್ದೂರಿಯಾಗಿ ಸಫಲಗೊಳಿದರೂ ಸಂದೇಹವಿಲ್ಲ. ಸ್ವಂತ ಮಗಳಂತ ನಟಿಸಿ ಶಿವಕಾಂತ್ ಗೌಡನ ಮನೆಗೆ ಬೀಸುವೆ ಮೋಸದ ಬಲೆ. ಅದೇ ನನ್ನ ಕಲೆ. ಕೊನೆಗೆ ನಾ ಮಾಡುವೆ ಶಿವಕಾಂತ್ ಗೌಡನ ಕೊಲೆ. ಆಗ ಸಿಗುವುದು ನಾ ತೊಟ್ಟ ಹಠಕ್ಕೊಂದು ಬೆಲೆ. ಶಿವಕಾಂತ್ ಗೌಡ, ಹುಟ್ಟಿದ ಹುಳ ಸಾಯಲೇಬೇಕು, ಕಟ್ಟಿದ ಮನೆ ಬೀಳಲೇಬೇಕು. ಅದರಂತೆ ನಿನ್ನ ಪಾಪ ತುಂಬಿದ ದೇಹ ದಹನವಾಗಲೇಬೇಕು. ಚಂದದ ಚಂದ್ರಲೋಕವನ್ನು ಹೊತ್ತು ಚಂದ್ರ ಚಕೋರಿಯಂತೆ ಮಿಣಿಗುತ್ತಿರುವ ರವಿರಾಜನ ಸಹೋದರ ಸವಿತ್ಯ ನನ್ನ ಕಣ್ಣುಗಳನ್ನ ಕುಕ್ಕಿದ ಹಕ್ಕಿಯ ಸುಖ ನಾ ಪಡಿಲೇಬೇಕು. ಸವಿತೆಯ ಸುಖ ಪಡೆಯು. ಗೌಡನ ಅಂತಸ್ತಿನ ಸಿಂಹಾಸನ ಯಾರೇ ಸೇಡಿ ತೀರಿಸಿಕೊಳ್ಳದೆ ವಿಕ್ರಾಂತನ ತಂತ್ರ. ಅದೇ ನನ್ನ ದಿವ್ಯ ಮಂತ್ರ. ಇನ್ನು ಮುಂದುವರಿತು ನೋಡು ಈ ವಿಕ್ರಾಂತನ ಕುತಂತ್ರ.